ಆತ್ಮೀಯ ತರಬೇತಿದಾರರೇ, ಈ ದಿನದ ಆನ್ಲೈನ್ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ. Dear trainees, welcomes you to all for today classes. ತರಬೇತಿದಾರರೇ, in the last class we will discuss rivet and different types of rivets and its uses. Rivet ಅಂದ್ರೆ ಏನು, ರಿವಿಟಿಂಗ್ ಅಂದ್ರೆ ಏನು, ಯಾವೆಲ್ಲ ಬಗೆಯ ರಿವಿಟ್ಸ್ ಇದೆ, ರಿವಿಟ್ ಮೆಟೀರಿಯಲ್ ಅನ್ನು ಏನು, ರಿವಿಟ್ ಅನ್ನು ಹೇಗೆ ಸ್ಪೆಸಿಫೈ ಮಾಡೋದು ಅನ್ನೋದನ್ನ ಈ ಇಂದಿನ ತರಗತಿಯಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಇನ್ ದಿಸ್ ಕ್ಲಾಸ್ ವಿಲ್ ಡಿಸ್ಕಸ್ ರಿವಿಟೆಡ್ ಜಾಯಿಂಟ್ ಅಂಡ್ ಇಟ್ಸ್ ಟೈಪ್ಸ್. ಈ ತರಗತಿಯಲ್ಲಿ ರಿವಿಟೆಡ್ ಜಾಯಿಂಟ್ಸ್ ಹಾಗೂ ಯಾವ್ಯಾವ ರೀತಿಯ ರಿವಿಟೆಡ್ ಜಾಯಿಂಟ್ಸ್ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಟುಡೇ ಆಬ್ಜೆಕ್ಟಿವ್ಸ್ at the end of lesson you shall be able to what is called riveting, state riveting. Riveting ಅಂದ್ರೆ ಏನು, what are all the different types of riveted joints and its features. ರಿವಿಟ್ ಅನ್ನು ಮಾಡುವಾಗ ಸ್ಪೇಸಿಂಗ್ ಆಫ್ ರಿವಿಟ್ ಹೋಲ್ಸ್ ಅಂತ ಕರಿತೀವಿ. ಅದು ಚೈನ್ ರಿವಿಟಿಂಗ್ ಇರ್ಬೋದು, ಬೇರೆ ಬೇರೆ ಡಿಫರೆಂಟ್ ಟೈಪ್ಸ್ ಆಫ್ ರಿವಿಟಿಂಗ್ ನಲ್ಲಿ ಯಾವ ತರ ಸ್ಪೇಸಿಂಗ್ ಆಫ್ ರಿವಿಟ್ ಅನ್ನು ನಾವು ಇಡ್ತೀವಿ. ಮತ್ತೆ ರಿವಿಟಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಜಾಯಿಂಟ್ಸ್ ನಲ್ಲಿ ಟು ಡಿಟರ್ಮೈನ್ ದ ಡಿಸ್ಟೆನ್ಸ್ ಬಿಟ್ವೀನ್ ದ rivet and edge of the joint and state the effect of joints when the rivets are too close or too far from the edge and pitch of rivets in joints. ಎಡ್ಜ್ ಇಂದ ಹತ್ತಿರಕ್ಕೆ ಅಥವಾ ಎಡ್ಜ್ ಇಂದ ತುಂಬಾ ದೂರಕ್ಕೆ, ಮತ್ತೆ ರಿವಿಟ್ ಪಿಚ್ ಅಂದ್ರೆ ಏನು, ಅದರಿಂದ ಏನೇನೆಲ್ಲ ತೊಂದರೆಗಳಾಗುತ್ತೆ ರಿವಿಟಿಂಗ್ ಮಾಡುವಂತ ಸಂದರ್ಭದಲ್ಲಿ ಅನ್ನೋದನ್ನ ಈ ತರಗತಿಯಲ್ಲಿ ಒನ್ ಬೈ ಒನ್ ತಿಳ್ಕೊಳ್ತಾ ಹೋಗೋಣ. ಪಿಚ್ ಆಫ್ ರಿವಿಟ್ ಅನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ನೋಡೋಣ. Now let us come. Already I told what is called rivet. Rivet is a cylindrical piece of metal having a different shape of heads. Having a different shapes of head. It is used for making riveting, or it is a paziness the way, and also it is made out of a ductile materials. Now let us come riveting. Riveting is a process of joining two or more metal together with rivet. Riveting is one of the method of making a permanent joint of two or more pieces. That means metal sheets or metal strips ಅಂತ ನಾವು ಕರಿತೀವಿ. It is customary to use rivets of the same metal as that of the parts that are being joined together. ಸಾಮಾನ್ಯವಾಗಿ ನಾವು ರಿವಿಟೆಡ್ ಜಾಯಿಂಟ್ಸ್ ಅನ್ನು ಮಾಡುವಾಗ ಯಾವ ಮೆಟಲ್ ಅನ್ನು ನಾವು ರಿವಿಟ್ ಮಾಡ್ತೀವೋ ಅದೇ ಟೈಪ್ ಆಫ್ ಮೆಟೀರಿಯಲ್ ಇರ್ತಕ್ಕಂಥ ರಿವಿಟ್ಸ್ ಅನ್ನು ನಾವು ರಿವಿಟೆಡ್ ಜಾಯಿಂಟ್ ಬಳಸ್ತೀವಿ. ಈ ರಿವಿಟ್ಸ್ ಆರ್ ಯೂಸ್ಡ್ for joining the metal sheets and blades in fabrications works. A rivet is a paziness which is used for joining two or more pieces of metal. That means metal strips. That process is called as riveting. Thus rivets already ಫ್ಯಾಬ್ರಿಕೇಶನ್ಸ್ ವರ್ಕ್ ಅಲ್ಲಿ ಯೂಸ್ ಮಾಡ್ತಾರೆ. ಲೈಕ್ ದಟ್ ಬ್ರಿಡ್ಜಸ್ ಅಲ್ಲಿ ಇರ್ಬೋದು, ಬಿಲ್ಡಿಂಗ್ ವರ್ಕ್ ಅಲ್ಲಿ ಇರ್ಬೋದು, ಆಟೋಮೊಬೈಲ್ ವರ್ಕ್ ಅಲ್ಲಿ ಇರ್ಬೋದು, ಅಥವಾ ಸ್ಟ್ರಕ್ಚರಲ್ ಸ್ಟೀಲ್ ವರ್ಕ್ ಅಲ್ಲಿ ರಿವಿಟ್ಸ್ ಅನ್ನ ಬಳಸೋದನ್ನ ಈಗಾಗಲೇ ತಿಳ್ಕೊಂಡಿದ್ದೀವಿ. ಇನ್ನು ರಿವಿಟೆಡ್ ಜಾಯಿಂಟ್ ರಿವಿಟೆಡ್ ಜಾಯಿಂಟ್ ದಟ್ ಮೀನ್ಸ್
ರಿವಿಟಿಂಗ್ ಅನ್ನ ಏನ್ ಮಾಡಿದೀವಿ, ದಟ್ ಈಸ್ ರಿವಿಟೆಡ್ ಜಾಯಿಂಟ್. Two or more pieces of metal joined together by the help of rivet. That is called riveting ಅಂತ ನಾವು ಈಗಾಗಲೇ ಆ ರಿವಿಟಿಂಗ್ ಪ್ರೋಸೆಸ್ ಅನ್ನ ಎಕ್ಸ್ಪ್ಲೈನ್ ತಿಳ್ಕೊಂಡು. ನಾವು ರಿವಿಟೆಡ್ ಜಾಯಿಂಟ್ ನಲ್ಲಿ in constructions and fabrications world, different types of riveted joints are made. ಕನ್ಸ್ಟ್ರಕ್ಷನ್ಸ್ ನಲ್ಲಿ, ಬಾಡಿ ಬಿಲ್ಡಿಂಗ್ ನಲ್ಲಿ ಇರ್ಬೋದು, ಅಥವಾ ಫ್ಯಾಬ್ರಿಕೇಶನ್ಸ್ ವರ್ಕ್ ನಲ್ಲಿ ಇರ್ಬೋದು, ಬೇರೆ ಬೇರೆ ತರದ ರಿವಿಟೆಡ್ ಜಾಯಿಂಟ್ಸ್ ಅನ್ನು ನಾವು ಮಾಡ್ತೀವಿ. ಕಾಮನ್ ಆಗಿ ಕೆಲವು ಜಾಯಿಂಟ್ಸ್ ಅನ್ನು ನಾವು ರಿವಿಟೆಡ್ ಜಾಯಿಂಟ್ಸ್ ಅನ್ನು ಬಳಸ್ತೀವಿ. ಯಾವ್ಯಾವ ಸರ್ ಕಾಮನ್ ಜಾಯಿಂಟ್ಸ್ ಅಂದ್ರೆ ಸಿಂಗಲ್ ರಿವಿಟೆಡ್ ಲ್ಯಾಪ್ ಜಾಯಿಂಟ್, ಡಬಲ್ ರಿವಿಟೆಡ್ ಲ್ಯಾಪ್ ಜಾಯಿಂಟ್, ಸಿಂಗಲ್ ಸ್ಟ್ರಾಪ್ ಬಟ್ ಜಾಯಿಂಟ್, ಡಬಲ್ ಸ್ಟ್ರಾಪ್ ಬಟ್ ಜಾಯಿಂಟ್. ಈ 4 ರೀತಿಯ ಜಾಯಿಂಟ್ಸ್ ಅನ್ನ, ರಿವಿಟೆಡ್ ಜಾಯಿಂಟ್ ಅನ್ನ ಸಾಮಾನ್ಯವಾಗಿ ನಾವು ಸ್ಟ್ರಕ್ಚರಲ್ ಸ್ಟೀಲ್ ವರ್ಕ್, ಫ್ಯಾಬ್ರಿಕೇಶನ್ಸ್ ವರ್ಕ್ಸ್ ಅಲ್ಲಿ ನಾವು ಮಾಡ್ತೀವಿ. ಇವುಗಳನ್ನು ಒನ್ ಬೈ ಒನ್ ಯಾವ್ಯಾವ ಜಾಯಿಂಟ್ಸ್, ರಿವಿಟೆಡ್ ಜಾಯಿಂಟ್ಸ್ ಯಾವ ರೀತಿ ಇರುತ್ತೆ, ಎಲ್ಲಿ ಅದರ ಅಪ್ಲಿಕೇಶನ್ಸ್ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ನಾವು ಲೆಟ್ ಅಸ್ ಕಮ್ ಟು ದಿ ಟೈಪ್ಸ್ ಆಫ್ ರಿವಿಟೆಡ್ ಜಾಯಿಂಟ್ಸ್ ಅಂತ ಹೇಳಿದೆ. ಈಗಾಗಲೇ ಹೇಳಿದ ರಿವಿಟೆಡ್ ಜಾಯಿಂಟ್ ನಲ್ಲಿ ಮೇಜರ್ ಆಗಿ 2, ಒಂದು ಲ್ಯಾಪ್ ಜಾಯಿಂಟ್ ಮತ್ತೆ ಒಂದು ಬಟ್ ಜಾಯಿಂಟ್. ಸೊ ಇದರಲ್ಲಿ ಈ ಲ್ಯಾಪ್ ಜಾಯಿಂಟ್ ನಲ್ಲಿ ಸಿಂಗಲ್ ರಿವಿಟೆಡ್ ಲ್ಯಾಪ್ ಜಾಯಿಂಟ್, ಡಬಲ್ ರಿವಿಟೆಡ್ ಲ್ಯಾಪ್ ಜಾಯಿಂಟ್. ಬಟ್ ಜಾಯಿಂಟ್ ಬಂದ್ರೆ ನೀವು ಸಿಂಗಲ್ ಸ್ಟ್ರಾಪ್ ಬಟ್ ಜಾಯಿಂಟ್, ಡಬಲ್ ಸ್ಟ್ರಾಪ್ ಬಟ್ ಜಾಯಿಂಟ್. ಅದೇ ರೀತಿ ಡಬಲ್ ರಿವಿಟೆಡ್, ಜಿಗ್ಜಾಗ್ ರಿವಿಟೆಡ್, double strap zigzag. These are all the different types of riveted joints used in structural and steel fabrications work. ಮೊದಲನೇದಾಗಿ ಸಿಂಗಲ್ ರಿವಿಟೆಡ್ ಲ್ಯಾಪ್ ಜಾಯಿಂಟ್ ನೋಡಿ. ಈಗ ಏನ್ ಚಿತ್ರ ಬರ್ತವೆ ಮಕ್ಕಳು, ಇದನ್ನ ನಾವು ಸಿಂಗಲ್ ರಿವಿಟೆಡ್ ಲ್ಯಾಪ್ ಜಾಯಿಂಟ್ ಅಂತ ನಾವು ಕರಿತೀವಿ. ಇಲ್ಲಿ ಒಂದೇ ಒಂದು ರೋ ಆಫ್ ರಿವಿಟ್ ಇದೆ. ಇಲ್ಲಿ 2 ಸೀಟ್ ಆಫ್ ಮೆಟಲ್ ಅನ್ನ ತೆಗೆದುಕೊಂಡಿದ್ದಾರೆ. ಒಂದು ಸೀಟ್ ಮೇಲೆ ಇನ್ನೊಂದು ಸೀಟ್ ಅನ್ನ ಏನ್ ಮಾಡಿದ್ದಾರೆ, ಓವರ್ ಲ್ಯಾಪ್ ಮಾಡಿಟ್ಟಿದ್ದಾರೆ. ಮತ್ತೆ ಒಂದು ಲೈನ್ ಏನ್ ಮಾಡಿದ್ದಾರೆ, ರಿವಿಟೆಡ್ ಹೋಲ್ಸ್ ಅನ್ನು ಮಾಡಿ ರಿವಿಟ್ ಅನ್ನು ಮಾಡಿದ್ದಾರೆ. ಹಾಗಾಗಿ ದಿಸ್ ಈಸ್ ಸಿಂಗಲ್ ರಿವಿಟೆಡ್ ಲ್ಯಾಪ್ ಜಾಯಿಂಟ್. ದಟ್ ಮೀನ್ಸ್ ಇಟ್ ಈಸ್ ಅ ಸಿಂಪ್ಲೆಸ್ಟ್ ಅಂಡ್ ಮೋಸ್ಟ್ ಕಾಮನ್ಲಿ ಯೂಸ್ಡ್ ಜಾಯಿಂಟ್, ಯೂಸ್ಫುಲ್ ಫಾರ್ ಬೋತ್ ಥಿಕ್ ಅಂಡ್ ಥಿನ್ ಪ್ಲೇಟ್ಸ್. ಈ ಒಂದು ಜಾಯಿಂಟ್ ಏನಿದೆ ಇದು ಕಾಮನ್ ಆಗಿ ನಾವು ಬಳಸ್ತೀವಿ. ಇದು ಥಿಕ್ ಮೆಟಲ್ ಅನ್ನ ಜಾಯಿನ್ ಮಾಡ್ಲಿಕ್ಕೆ ಮತ್ತೆ ಥಿನ್ ಮೆಟಲ್ ಅನ್ನ ಪ್ಲೇಟ್ಸ್ ಅನ್ನ ಜಾಯಿನ್ ಮಾಡ್ಲಿಕ್ಕೆ ಇಟ್ ಈಸ್ ಕಾಮನ್ಲಿ ಯೂಸ್ಡ್ ಟೈಪ್ ಆಫ್ ಜಾಯಿಂಟ್ಸ್. ಇಲ್ಲಿ ಯಾವ ರೀತಿ ಜಾಯಿನಿಂಗ್ ಮಾಡ್ತೀವಿ ನೋಡಿ ಚಿತ್ರದಲ್ಲಿ. ಪ್ಲೇಟ್ಸ್ ಟು ಬಿ ಜಾಯಿಂಟ್ ಓವರ್ಲ್ಯಾಪಿಂಗ್ ಈಚ್ ಅದರ್, ಅಂದ್ರೆ ಒಂದು ಪ್ಲೇಟ್ ಮೇಲೆ ಇನ್ನೊಂದು ಪ್ಲೇಟ್ ಅನ್ನ ಇಡೋದ್ರ ಮೂಲಕ ನಾವು ಈ ಸಿಂಗಲ್ ರಿವಿಟೆಡ್ ಲ್ಯಾಪ್ ಜಾಯಿಂಟ್ ಮಾಡ್ತೀವಿ. ಇಲ್ಲಿ ಸಿಂಗಲ್ ರೋ ಆಫ್ ರಿವಿಟ್ ಪ್ಲೇಸೆಡ್ ಇನ್ ಮಿಡಲ್ ಆಫ್ ದ ಲ್ಯಾಪ್. ಈ ಲ್ಯಾಪಿಂಗ್ ಮಾಡಿರ್ತೀವಲ್ಲ 1 by 1, ಅದರ ಮಿಡಲ್ ನಲ್ಲಿ ಒಂದು ರೋ ಆಫ್ ರಿವಿಟ್ಸ್ ಅನ್ನು ನಾವು ಯೂಸ್ ಮಾಡಿರ್ತೀವಿ ರಿವಿಟೆಡ್ ಜಾಯಿಂಟ್ ಅನ್ನ ಮಾಡಲಿಕ್ಕೆ. ಇನ್ನು ಡಬಲ್ ರಿವಿಟೆಡ್ ಲ್ಯಾಪ್ ಜಾಯಿಂಟ್ ಕೊಡೋಣ. ಡಬಲ್ ರಿವಿಟೆಡ್ ಲ್ಯಾಪ್ ಜಾಯಿಂಟ್ ಹೆಸರೇ ಹೇಳ್ತಾ ಇದೆ, ಸಿಂಗಲ್ ಅಂದ್ರೆ ಒಂದು ಲೈನ್ ಇತ್ತು. ಇಲ್ಲಿ ನೋಡಿ ಮಕ್ಕಳೇ, ಈ ಚಿತ್ರದಲ್ಲಿ 2 ಲೈನ್ ಇದೆ. ರಿವಿಟ್ಸ್ ನೋಡಿ, ನಾನು ಯಾರೋ ಮಾರ್ಕಲ್ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಲೈನ್ ರಿವಿಟ್ಸ್ ಇದೆ, ಇಲ್ಲಿ ಒಂದು ಲೈನ್ ರಿವಿಟ್ಸ್ ಇದೆ. ಹಾಗಾಗಿ ಇದು ಡಬಲ್ ರಿವಿಟೆಡ್ ಲ್ಯಾಪ್ ಜಾಯಿಂಟ್ ಅಂತ ಕರಿತೀವಿ. ವಿಲ್ ಹ್ಯಾವ್ 2 rows of rivets. ಓವರ್ಲ್ಯಾಪ್ ಇಸ್ ಲಾರ್ಜ್ ಎನಫ್, ಅಂದ್ರೆ ಅಲ್ಲಿ ಸಿಂಗಲ್ ರಿವಿಟೆಡ್ ಲ್ಯಾಪ್ ಜಾಯಿಂಟ್ ಅಲ್ಲಿ ಓವರ್ಲ್ಯಾಪ್ ಕಡಿಮೆ ಇತ್ತು, ಯಾಕಂದ್ರೆ ಒಂದು ರೋ ರಿವಿಟ್ ಇತ್ತು. ಇಲ್ಲಿ ಓವರ್ಲ್ಯಾಪ್ ಜಾಸ್ತಿ ಮಾಡ್ತೀವಿ, ಯಾಕೆಂದ್ರೆ 2 ರೋನಲ್ಲಿ ರಿವಿಟ್ ಅನ್ನು ನಾವು ಮಾಡಬೇಕು, 2 ಲೈನ್ ರಿವಿಟಿಂಗ್ ಅನ್ನು ನಾವು ಮಾಡಬೇಕಾಗುತ್ತೆ. ಟು ಅಕಾಮಡೇಟ್ 2 rows of rivets. In double riveted zigzag lap joint, ಇದು zigzag ನೋಡಿ. ಇಲ್ಲಿ ನೋಡಿ ಯಾವ ರೀತಿ ಇದೆ ಜಿಗ್ಜಾಗ್. ಒಂದು ಈ ಕಡೆ ಈ ಕಡೆ ಹಿಂಗೆ ಟ್ರಯಾಂಗ್ಯುಲರ್ ಸೇಪ್ ನಲ್ಲಿ ಬಂದಿದೆ. ಓಕೆ, ಇದು ಡಬಲ್ ರಿವಿಟೆಡ್ ಲ್ಯಾಪ್ ಜಾಯಿಂಟ್, but rivets are placed in zigzag position. It provides a strong joint.
ಈ ಒಂದು ಜಾಯಿಂಟ್ ಏನನ್ನ ನಾವು ಮಾಡ್ತೀವಿ, ಇದು ಸ್ಟ್ರಾಂಗ್ ಜಾಯಿಂಟ್. ಈ ಹಿಂದೆ ಏನು ಎರಡು ಜಾಯಿಂಟ್ಸ್ ಹೇಳಿದ್ರೆ ಅದಕ್ಕಿಂತ ಇಟ್ಸ್ ಅ ಸ್ಟ್ರಾಂಗರ್ ಜಾಯಿಂಟ್. ರಿವೀಟ್ಸ್ ಪ್ಲೇಸ್ಡ್ ಐದರ್ ಇನ್ ಎ ಸ್ಕ್ವೇರ್ ಫಾರ್ಮೇಶನ್ಸ್ ಆರ್ ಇನ್ ಎ ಟ್ರಯಾಂಗುಲರ್ ಫಾರ್ಮೇಶನ್. ಈ ಒಂದು ಡಬಲ್ ರಿವಿಟೆಡ್ ಜಿಗ್ಜಾಗ್ ಲ್ಯಾಬ್ ಜಾಯಿಂಟ್ ಅಲ್ಲಿ ರಿವಿಟ್ ಅನ್ನ ನಾವು ಪ್ಲೇಸ್ ಮಾಡ್ತಕ್ಕಂಥದ್ದು ಸ್ಕ್ವೇರ್ ಪ್ಯಾಟರ್ನ್ ಅಲ್ಲಿ ಅಥವಾ ಟ್ರಯಾಂಗಲ್. ಇಲ್ಲಿ ಟ್ರಯಾಂಗುಲರ್ ಪ್ಯಾಟರ್ನ್ ಇರೋದನ್ನ ನೀವು ಚಿತ್ರದಲ್ಲಿ ಕಾಣ್ತಾ ಇದ್ದೀರಿ. ಸ್ಕ್ವೇರ್ ಫಾರ್ಮೇಶನ್ಸ್ ನಲ್ಲಿ ರಿವಿಟ್ ಇಟ್ರೆ ಪ್ಲೇಸ್ ಮಾಡಿದ್ರೆ ಅದನ್ನ ಚೈನ್ ರಿವಿಟಿಂಗ್ ಅಂತ ಕರಿತೀವಿ. ಟ್ರಯಾಂಗುಲರ್ ಫಾರ್ಮೇಶನ್ಸ್ ನಲ್ಲಿ ಇಟ್ರೆ ಅದನ್ನ ಜಿಗ್ಜಾಗ್ ರಿವಿಟಿಂಗ್ ಅಂತ ಕರಿತೀವಿ. ಹಾಗಾಗಿ ಈ ಚಿತ್ರ ಏನ್ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ, ಇದು ಜಿಗ್ಜಾಗ್ ರಿವಿಟಿಂಗ್. ಇನ್ನು ಸಿಂಗಲ್ ಸ್ಟ್ರಾಪ್ ಬಟ್ ಜಾಯಿಂಟ್ ನೋಡಿ, ಇದುವರೆಗೆ ಸ್ಟ್ರಾಪ್ ಇರಲಿಲ್ಲ. ಇಲ್ಲಿ ಲ್ಯಾಬ್ ಜಾಯಿಂಟ್ ಅಲ್ಲಿ ಸ್ಟ್ರಾಪ್ ಇಲ್ಲ, ಬಟ್ ಜಾಯಿಂಟ್ ಅಲ್ಲಿ ಮಾತ್ರ ಸ್ಟ್ರಾಪ್ ಬರೋದು ನೋಡಿ. ಇದು ಸಿಂಗಲ್ ಸ್ಟ್ರಾಪ್ ಬಟ್ ಜಾಯಿಂಟ್ ನೋಡಿ. ಇಲ್ಲಿ ಎರಡು ಸೀಟ್ ಅನ್ನ ಒಂದರ ಪಕ್ಕ ಒಂದು ಇಟ್ಟಿದ್ದಾರೆ, ಅದರ ಮೇಲ್ಗಡೆ ಒಂದು ಪ್ಲೇಟ್ ಅನ್ನ ಹೀಗೆ ಇಟ್ಟು ಎರಡು ರೋ ಏನ್ ಮಾಡಿದ್ದಾರೆ, ರಿವಿಟಿಂಗ್ ಅನ್ನ ಮಾಡಿದ್ದಾರೆ. ಎರಡು ರಿವಿಟ್ ಅನ್ನ ಪ್ಲೇಸ್ ಮಾಡಿ ರಿವಿಟ್ ಅನ್ನ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ 3 ಪೀಸ್ ಇದೆ. ಇಲ್ಲಿ ಇನ್ನು ಹಿಂದೆ ನೀವು ನೋಡಿದಂತ ಲ್ಯಾಬ್ ಜಾಯಿಂಟ್ ಅಲ್ಲಿ ಎರಡೇ ಎರಡು ಸೀಟ್ ಜಾಯಿನ್ ಮಾಡ್ತಾ ಇದ್ದು, ಇಲ್ಲಿ ಆ ಕಡೆ ಒಂದು ಈ ಕಡೆ ಒಂದು, ಅದ್ರ ಮೇಲೆ ಒಂದು ಸ್ಟ್ರಾಪ್, ಇಲ್ಲಿ ಸ್ಟ್ರಾಪ್ ಅಂತ ಕೊಟ್ಟಿದೆ ಕಾಣಿಸ್ತಾ ಇದೆ. 2 rows ಆಫ್ ರಿವಿಟ್ ಇದೆ. ಯೂಸ್ when edges of the components to be joined by riveting. ಅಂದ್ರೆ ಎಲ್ಲಿ ನಾವು ಎಡ್ಜಸ್ ಆಫ್ ದಿ ಕಾಂಪೊನೆಂಟ್ ಅನ್ನು ನಾವು ರಿವಿಟ್ ಮಾಡಬೇಕು ಅಂತ ಸಂದರ್ಭದಲ್ಲಿ ಈ ಒಂದು ಸಿಂಗಲ್ ಸ್ಟ್ರಾಪ್ ಬಟ್ ಜಾಯಿಂಟ್ ಅನ್ನು ನಾವು ಯೂಸ್ ಮಾಡ್ತೀವಿ. ಇಲ್ಲಿ ಈ ಬಟ್ ಜಾಯಿಂಟ್ ಅನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಈ ಜಾಯಿಂಟ್ಸ್ ಅನ್ನು ನಾವು ಮಾಡ್ಬೇಕಾದ್ರೆ ಅಲ್ಲಿ ಹೆಸರೇ ಹೇಳ್ತಾ ಇದೆ, ಒಂದು ಸ್ಟ್ರಾಪ್ ಬೇಕು. a separate piece of metal called strap is used to hold the edges of the component. ನೋಡಿ, ಇವೆರಡು ಕಾಂಪೊನೆಂಟ್ ಅನ್ನ ಇದು ಹೋಲ್ಡ್ ಮಾಡಿರ್ತಕ್ಕಂಥದ್ದು. ದಟ್ಸ್ ವೈ ಸ್ಟ್ರಾಪ್ ಅನ್ನ ಯೂಸ್ ಮಾಡ್ತೇವೆ. ಇದು ಸಿಂಗಲ್ ಸ್ಟ್ರಾಪ್ ಅಂತ ಕರಿತೀವಿ. ಇದೇ ರೀತಿ ಮೇಲ್ಗಡೆ ಕೊಟ್ಟಿರಲ್ಲ ಸ್ಟ್ರಾಪ್, ಕೆಳಗಡೆ ಒಂದು ಕೊಡ್ತಾರೆ, ಸೊ ಇನ್ನೂ ಸ್ಟ್ರಾಂಗ್ ಇರುತ್ತೆ ರಿವಿಟೆಡ್ ಜಾಯಿಂಟ್. ಅದನ್ನ ಡಬಲ್ ಸ್ಟ್ರಾಪ್ ಅಂತ ಕರಿತೀವಿ. ಯು ಕ್ಯಾನ್ ಸಿ ನೋಡಿ, ಇಲ್ಲಿ ಎರಡು ಪ್ಲೇಟ್ ಅನ್ನ ಪಟ್ ಮಾಡಿದ್ದಾರೆ, ಮೇಲ್ಗಡೆ ಒಂದು ಸ್ಟ್ರಾಪ್ ಕೊಟ್ಟಿದ್ದಾರೆ, ಕೆಳಗಡೆ ಒಂದು ಸ್ಟ್ರಾಪ್ ಅನ್ನ ಕೊಟ್ಟಿದ್ದಾರೆ. The joint also used when the edges of the components to be joined together. ಇದನ್ನು ಕೂಡ ಎಡ್ಜಸ್ ಆಫ್ ದಿ ಕಾಂಪೊನೆಂಟ್ ಅನ್ನ ಜಾಯಿನ್ ಮಾಡಲಿಕ್ಕೆ ಯೂಸ್ ಮಾಡೋದು. ಬಟ್ ಇಟ್ ಈಸ್ ಸ್ಟ್ರಾಂಗರ್ ದೆನ್ ಸಿಂಗಲ್ ಸ್ಟ್ರಾಪ್ ಬಟ್ ಜಾಯಿಂಟ್ ಆಸ್ ಎ 2 ಕವರ್ ಪ್ಲೇಟ್ಸ್. ಮೇಲ್ಗಡೆ ಒಂದು ಕವರ್ ಪ್ಲೇಟ್, ಕೆಳಗಡೆ ಒಂದು ಕವರ್ ಪ್ಲೇಟ್. ಅಂದ್ರೆ ಇಲ್ಲಿ 2 cover plates placed either side of the plates to be joined. ಒಂದು ಡಬಲ್ ಸ್ಟ್ರಾಪ್ ನಲ್ಲಿ ಜಿಗ್ಜಾಗ್ ನೋಡಿ, ಇದು ಜಿಗ್ಜಾಗ್ ಟ್ರಯಾಂಗುಲರ್ ಫಾರ್ಮೇಶನ್ಸ್ ನಲ್ಲಿ ಇದೆ ನೋಡಿ. ಇಲ್ಲಿ ಡಬಲ್ ಸ್ಟ್ರಾಪ್ ಜಿಗ್ಜಾಗ್ ಬಟ್ ಜಾಯಿಂಟ್ ಅಂತ ನಾವು ಇದನ್ನ ಕರಿತೀವಿ. ಚಿತ್ರ ಕೊಟ್ರೆ ಈಸಿಯಾಗಿ ನೀವು ಐಡೆಂಟಿಫೈ ಮಾಡಬೇಕು. when single or double straps are used for riveted butt joints, the arrangements rivet single strap ಇರಬಹುದು, ಡಬಲ್ ಸ್ಟ್ರಾಪ್ ಇರಬಹುದು. The arrangement of rivets ಏನಿದೆ, it is very important. ಅದು ಸ್ಕ್ವೇರ್ ಫಾರ್ಮೇಶನ್ ಇದ್ರೆ ಚೈನ್ ರಿವಿಟಿಂಗ್, ಜಿಗ್ಜಾಗ್ ಫಾರ್ಮೇಶನ್ಸ್ ಅಂದ್ರೆ ಟ್ರಯಾಂಗುಲರ್ ಫಾರ್ಮೇಶನ್ ಇದ್ರೆ ಜಿಗ್ಜಾಗ್ ರಿವಿಟಿಂಗ್ ಅಂತ ನಾವು ಕರಿತೀವಿ. ಸಿಂಗಲ್ ರಿವಿಟೆಡ್, ದಟ್ ಈಸ್ 1 row on either side of the butt. Double or triple riveted with chain or zigzag formations are also available. So these two lap joint, single riveted lap joint, double riveted joint, lap joint zigzag, butt joint single strap, butt joint double strap, butt joint chain and zigzag. So ಇವುಗಳನ್ನ ಈಗ ನಾವು ನೋಡಿದ್ವಿ. ಏನಾದರೂ ಡೌಟ್ಸ್ ಇದೆಯಾ? ಏನಾದರೂ ಡೌಟ್ಸ್ ಇದ್ರೆ ಕೇಳಿ. ಏನು ಡೌಟ್ ಇಲ್ಲ? ಓಕೆ, ಗೋ ಫಾರ್ ನೆಕ್ಸ್ಟ್ ಒನ್. ಲೇಔಟ್ ದ ಸ್ಪೇಸಿಂಗ್ ಆಫ್ ರಿವಿಟ್ ಹೋಲ್ಸ್ ಇನ್ ಚೈನ್ ರಿವಿಟಿಂಗ್. ಈ ಚೈನ್ ರಿವಿಟಿಂಗ್ ಅನ್ನು ಮಾಡಬೇಕಾದ್ರೆ ರಿವಿಟ್ ಹೋಲ್ ಅನ್ನ ಮಾಡಬೇಕಾಗುತ್ತೆ. ಆ ರಿವಿಟ್ ಹೋಲ್ ಅನ್ನು ಯಾವ ರೀತಿ ಸ್ಪೇಸ್ ಮಾಡಬೇಕು, ಅದಕ್ಕೆ ಏನ್ ಮಾನದಂಡ ನೋಡಿ. ಇಲ್ಲಿ ಒಂದು ರಿವಿಟೆಡ್ ಜಾಯಿಂಟ್ಸ್ ಇದೆ. ಈ ರಿವಿಟೆಡ್ ಜಾಯಿಂಟ್ಸ್ ನಲ್ಲಿ ಇಲ್ಲಿ ಹೋಲ್ ಅನ್ನ ಮಾಡಿದ್ದಾರೆ ನೋಡಿ. ಇಲ್ಲಿ 2, 4, 6, 8, 10 ಹೋಲ್ ಅನ್ನ ಮಾಡಿದ್ದಾರೆ. ಇಲ್ಲಿ ಒಂದು ಸೆಂಟರ್ ಆಫ್ ದ ರಿವಿಟ್ ಹೋಲ್ ಇಂದ ಇನ್ನೊಂದು ಸೆಂಟರ್ ಆಫ್ ದ ರಿವಿಟ್ ಹೋಲ್ ರಿವಿಟ್ ಮಧ್ಯ ಇರ್ತಕ್ಕಂಥದ್ದನ್ನು ನಾವು ಪಿಚ್ ಅಂತ ಕರಿತೀವಿ. ದಟ್ ಈಸ್ 3D ಅಂದ್ರೆ 3 into diameter ಆಫ್ ದಿ ರಿವಿಟ್.
ಸೊ ಇನ್ನು ಎಡ್ಜಸ್ ಆಫ್ ದಿ ಪ್ಲೇಟ್ ಇಂದ ಫಸ್ಟ್ ಲಾಸ್ಟ್ ರಿವಿಟ್ ಸೆಂಟರ್ಗೆ 2D ಅಂತ ಕರಿತೀವಿ. ವಾಟ್ ಇಸ್ ಕಾಲ್ಡ್ 2D ಅಂತ ಕರಿತೀವಿ. 2 into diameter of the rivet. This figure shows the layout of the spacing of rivets hole in chain riveting. ಚೈನ್ ರಿವಿಟಿಂಗ್ ಎಲ್ಲ ಸ್ಕ್ವೇರ್ ಫಾರ್ಮೇಶನ್ಸ್ ಅದನ್ನ ನಾವು ಕಾಣ್ತಾ ಇದೀವಿ. ಇನ್ ಚೈನ್ ರಿವಿಟಿಂಗ್ ಸ್ಕ್ವೇರ್ ಫಾರ್ಮೇಶನ್ ಆಫ್ ದ ರಿವಿಟ್ ಇಸ್ ಫಾರ್ಮ್ ಇನ್ ದಿ ಪ್ಲೇಸ್ಮೆಂಟ್ ಆಫ್ ರಿವಿಟ್ಸ್. ರಿವಿಟ್ ಅನ್ನು ಪ್ಲೇಸ್ ಮಾಡ್ಲಿಕ್ಕೆ ಈ ಚೈನ್ ರಿವಿಟಿಂಗ್ ಅಲ್ಲಿ ಸ್ಕ್ವೇರ್ ಫಾರ್ಮೇಶನ್ಸ್ ಅನ್ನ ಮಾಡೋದನ್ನ ನಾವು ನೋಡ್ತಾ ಇದೀವಿ. ಇನ್ನು ಜಿಗ್ಜಾಗ್ ರಿವಿಟಿಂಗ್ ಅಂದ್ರೆ ಟ್ರಯಾಂಗುಲರ್ ಫಾರ್ಮೇಶನ್ಸ್ ನಲ್ಲಿ ರಿವಿಟಿಂಗ್ ಅನ್ನ ಇಟ್ಟಿರ್ತಾರೆ. ಸೊ ಅಲ್ಲಿ ಮುಕ್ಲೆ ಪಿಚ್ ದಟ್ ಇಸ್ 3D, ಎಡ್ಜಸ್ ಆಫ್ ದಿ ಪ್ಲೇಟ್ ಇಂದ 2D ಇರ್ತದೆ. ಆ ಟ್ರಯಾಂಗುಲರ್ ಒಳಗಡೆ ಇರೋದಕ್ಕೆ 3.5D ಅನ್ನು ನಾವು ಕಾಣಬಹುದು. ದಟ್ ಮೀನ್ಸ್ ಜಿಗ್ಜಾಗ್ ರಿವಿಟಿಂಗ್ ಇಸ್ ಒನ್ ಟೈಪ್ ಆಫ್ ಲೇಔಟ್ ಆಫ್ ರಿವಿಟ್ ಸ್ಪೇಸಿಂಗ್ ಇನ್ ರಿವಿಟೆಡ್ ಜಾಯಿಂಟ್ಸ್. ನೋಡಿ, ಈ ಕಡೆ ನೀವು ಸ್ಟ್ರೈಟ್ ಬಂದಾಗ ಎಡ್ಜ್ ಇಂದ 2D ಮಧ್ಯ 3D. ಇಲ್ಲಿ ಎಡ್ಜಸ್ ಇಂದ ಲಾಸ್ಟ್ ರಿವಿಟ್ಗೆ 2D. ಆ ಟ್ರಯಾಂಗಲ್ ಫಾರ್ಮೇಶನ್ಸ್ ಇದೆ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು 3.5D, ಬಟ್ ಪಿಚ್ ಬಂದು 3D. Zigzag riveting. Triangular formations of rivet is found in the placement of the rivets. ಇಲ್ಲಿ ನಿಮಗೆ ಜಿಗ್ಜಾಗ್ ರಿವಿಟಿಂಗ್ ನ ಯಾವ ರೀತಿ ಪ್ಲೇಸ್ ಮಾಡಿದ್ದಾರೆ ಅನ್ನೋದನ್ನ ಈ ಚಿತ್ರದಲ್ಲಿ ನೀವು ಗಮನಿಸಬಹುದು. Spacing in riveted joints, in which the spacing of the rivet holes depends upon the job. ಈ ರಿವಿಟ್ ಅನ್ನ ನೀವು ಪ್ಲೇಸ್ ಮಾಡೋದು ಯಾವ್ದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದ್ರೆ ನಿಮ್ಮ ಜಾಬ್ ನ ಆಧಾರದ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಒಂದು ಜನರಲ್ ಅಪ್ರೋಚ್ ಸಾಮಾನ್ಯವಾಗಿ ಯಾವ ರೀತಿ ಇರ್ತದೆ ಅಂದ್ರೆ ಡಿಸ್ಟೆನ್ಸ್ ಫ್ರಮ್ ದ ಎಡ್ಜ್ ಟು ದಿ ಸೆಂಟರ್ ಆಫ್ ದಿ ರಿವಿಟ್. ನೋಡಿ, ಇದು ಎಡ್ಜ್ ಅನ್ಕೊಡಿ, ಇದು ಚಾಂಪರಿಂಗ್ ಆಗಿದೆ, 80° ಅಥವಾ 85°ಗೆ ಚಾಂಪರ್ ಆಗಿರುತ್ತೆ. ಈ ಎಡ್ಜ್ ಇಂದ ಸೆಂಟರ್ ಆಫ್ ದ ರಿವಿಟ್ ಎಷ್ಟಿದೆ? ಅದು 2D ಇದೆ. ಶುಡ್ ಬಿ ಅಟ್ ಲೀಸ್ಟ್ twice the diameter. ನಿಮ್ಗೆ ಕಾಣಿಸ್ತಾ ಇದೆ ನೋಡಿ, twice the diameter of the rivet, 2D. The pitch is 3D, 3 into diameter. ಅದನ್ನು ನಿಮಗೆ ತೋರಿಸ್ತೀನಿ. The purpose of these, ಈ ರೀತಿ ಸ್ಪೇಸಿಂಗ್ ಅನ್ನ 2D ಅನ್ನ ಇರ್ತಕ್ಕಂಥದ್ದು ಯಾದಕ್ಕೆ ಅಂದ್ರೆ ಟು ಪ್ರಿವೆಂಟ್ ದ ಸ್ಪ್ಲಿಟಿಂಗ್ ಆಫ್ ದ ಎಡ್ಜಸ್. ನೀವೇನಾದ್ರೂ ಇದನ್ನ ಟೂ ಪಾರ್ ಅಥವಾ ಟೂ ಕ್ಲೋಸ್ ಏನಾಗುತ್ತೆ, ಈ ಎಡ್ಜಸ್ ರಿವಿಟಿಂಗ್ ಮಾಡಿದ ನಂತರ ಈ ರೀತಿ ಸ್ಪ್ಲಿಟ್ ಅಪ್ ಆಗೋಗುತ್ತೆ. ಅದನ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಈ ರೀತಿ ಒಂದು ಪ್ಲೇಸ್ ಮಾಡ್ತೀವಿ. 2 into at least twice the diameter of the rivet. ಇನ್ನು ಈ ಸ್ಪೇಸಿಂಗ್ ಆಫ್ ರಿವೆಟೆಡ್ ನಲ್ಲಿ ಮ್ಯಾಕ್ಸಿಮಮ್ ಡಿಸ್ಟೆನ್ಸ್ ಫ್ರಮ್ ದ ಎಡ್ಜಸ್ ಟು ದ ಸೆಂಟರ್ ಆಫ್ ದ ರಿವೆಟ್ should not be more than 10 times the thickness of the plate. ಸರ್ ಆಯ್ತು ಸರ್, ಮ್ಯಾಕ್ಸಿಮಮ್ ನಾವು 2D ಇಡಕ್ಕಾಗ್ತಾ ಇಲ್ಲ, ಇನ್ನೂ ಜಾಸ್ತಿ ಇಡಬೇಕು, ಎಷ್ಟನ್ನ ಇಡಬಹುದು? ಅದು ಎಷ್ಟಿರ್ಬೇಕಪ್ಪ ಅಂದ್ರೆ ಮ್ಯಾಕ್ಸಿಮಮ್ ಶುಡ್ ನಾಟ್ ಬಿ ಮೋರ್ ದನ್ 10 times ಆಫ್ ದಿ ಥಿಕ್ನೆಸ್ ಆಫ್ ದಿ ಪ್ಲೇಟ್. ಈ ಥಿಕ್ನೆಸ್ ಒಂದು 3 mm ಇದೆ ಅಂದ್ರೆ 10 times ಅಂದ್ರೆ ಎಷ್ಟು? ಇದು 3, ಇದು 3, 6 mm. ಅಲ್ಲಿಗೆ ಮ್ಯಾಕ್ಸಿಮಮ್ ಎಡ್ಜಸ್ ಇಂದ ಈ ಸೆಂಟರ್ಗೆ 60 mm ಮೀರಬಾರ್ದು. ಸೊ ದಟ್ ಈಸ್ ದ ಕಂಡೀಷನ್ಸ್ ಇನ್ ಸ್ಪೇಸಿಂಗ್ ಇನ್ ದ ರಿವೆಟೆಡ್ ಜಾಯಿಂಟ್ಸ್. ಟೂ ಮಚ್ ಡಿಸ್ಟೆನ್ಸ್, ತುಂಬಾ ಜಾಸ್ತಿ ಡಿಸ್ಟೆನ್ಸ್ ಬಿಟ್ರೆ ಇಟ್ ವಿಲ್ ಲೀಡ್ ಗ್ಯಾಪಿಂಗ್. 10 times ಗಿಂತ ಜಾಸ್ತಿ ಬಿಟ್ಬಿಟ್ಟಿದ್ದೀನಿ, ಅವಾಗ ಏನಾಗುತ್ತೆ, ಅದನ್ನ ಗ್ಯಾಪಿಂಗ್, ಈ ರೀತಿ ಲೈಕ್ ದಟ್, ಈ ರೀತಿ ಎಡ್ಜಸ್ ಆ ಕಡೆ ಈ ಕಡೆ ಎದ್ದೋಗ್ತಕ್ಕಂಥದ್ದನ್ನ ನಾವು ಗ್ಯಾಪಿಂಗ್ ಅಂತ ನಾವು ಕರಿತೀವಿ. ಇನ್ನು ಪಿಚ್ ಆಫ್ ದ ರಿವೆಟ್ ಬಂದ್ರೆ, ಆಲ್ರೆಡಿ ಐ ಟೋಲ್ಡ್ ದಿಸ್ ಇಸ್ 3 into diameter of the rivet. It is the distance between pitch ಅಂದ್ರೆ it is the distance between center of two adjacent rivet. ನೋಡಿ, ಇದು ರಿವಿಟ್ ಸೆಂಟ್ರು, ಇದು ಒಂದು ರಿವಿಟ್ ಸೆಂಟ್ರು. ಇವೆರಡರ ಸೆಂಟರ್ ಡಿಸ್ಟೆನ್ಸ್ ಏನಿದೆ, ದಟ್ ಈಸ್ ದಿ ಪಿಚ್. ಪಿಚ್ ಶುಡ್ ಬಿ ದಿ 3 times the diameter of the rivet. 3 times. That's why 3D ಅಂತ ನಾವಿಲ್ಲಿ ಕರೆಯೋದು. D ಅಂದ್ರೆ diameter of the rivet. This will help to drive the rivets without interference. ಈ ರೀತಿ ಮಾಡೋದ್ರಿಂದ ಯಾವುದೇ ಇಂಟರ್ಫರೆನ್ಸ್ ಇಲ್ಲದ ಹಾಗೆ ನಾವು ರಿವಿಟ್ ಅನ್ನ ಡ್ರೈವ್ ಮಾಡಬಹುದು, ಅಲೈನ್ ಮಾಡಬಹುದು, ಪ್ಲೇಸ್ ಅನ್ನ ಮಾಡಬಹುದು. ಇಲ್ಲಿ ಇಫ್ ದ ಪಿಚ್ ಇಸ್ ಲೆಸ್, ಪಿಚ್ ತುಂಬಾ ಲೆಸ್ ಆಗುತ್ತೆ, ತುಂಬಾ ಕ್ಲೋಸ್ ಆದ್ರೆ ಏನಾಗುತ್ತೆ, ಟೂ ಕ್ಲೋಸ್ ರಿವಿಟ್, ತುಂಬಾ ಕ್ಲೋಸ್ ಆಗಿದ್ರೆ ನಿಮ್ಮ ರಿವಿಟ್ಸ್ ಏನಾಗುತ್ತೆ, ಹರಿತಾ ಬರುತ್ತೆ. ರಿವಿಟ್ ವಿಲ್
ಟಿಯರ್ ಆಫ್ ಅಂತ ನಾವು ಕರಿತೀವಿ. ವಿಲ್ ಟಿಯರ್ ದ ಮೆಟಲ್ along the center line of the rivets. ನೋಡಿ ಇಲ್ಲಿ ಮಧ್ಯದಲ್ಲೇ ಕಟ್ ಆಗೋದು. But this will happen if the pitch is less. If the pitch is, the maximum distance between the rivets would exceed 24 times the thickness of the. ಈ ಮಧ್ಯ ಏನಿದೆ ಇದು ಮ್ಯಾಕ್ಸಿಮಮ್ ಈ ಪಿಚ್ ಇಲ್ಲಿಂದ ಇಲ್ಲಿ ಎಷ್ಟಿರ್ಬೇಕು ಅಂದ್ರೆ ಈ ಥಿಕ್ನೆಸ್ ಏನಿದೆ ಆ ಥಿಕ್ನೆಸ್ ಗಿಂತ 24 ಟೈಮ್ಸ್ ವರೆಗೂ ಇರ್ಬೋದು. ಅದನ್ನ ಮೀರುವಾಗಿಲ್ಲ, ಅದನ್ನ ಎಕ್ಸಿಡ್ ಆಗುವಾಗಿಲ್ಲ. ಎಕ್ಸಿಡ್ ಆದೇನಂತೆ 2 par pitch will allow the C plate to a buckle. ನೋಡಿ ಇಲ್ಲಿ ಏನಾಗಿದೆ, ಮಧ್ಯ ರೀತಿ ಬಕ್ಲಿಂಗ್ ಆಗಿದೆ. ಈ ರೀತಿಯಾದಂತಹ ಪ್ರಾಬ್ಲಮ್ಸ್ ಬರುತ್ತೆ ಯಾವಾಗ ಪಿಚ್ ಅನ್ನು ಸರಿಯಾಗಿ ನಾವು ಪ್ಲೇಸ್ ಅನ್ನ ಮಾಡದೇ ಇದ್ದಾಗ. ಇದಿಷ್ಟು ಮಕ್ಕಳೇ ಈ ದಿನದ ತರಗತಿಯಲ್ಲಿ ನಿಮಗೆ ರಿವಿಟಿಂಗ್ ಅಂದ್ರೆ ಏನು, ಯಾವ್ಯಾವ ತರದ ರಿವಿಟೆಡ್ ಜಾಯಿಂಟ್ಸ್ ಇದೆ, ಸೊ ಆ ಜಾಯಿಂಟ್ಸ್ ಅನ್ನ ನಿಮಗೆ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ಸ್ ಮೂಲಕ ಇಲ್ಲಿ ನಿಮಗೆ ತಿಳಿಸೋ ಪ್ರಯತ್ನ ಮಾಡಿದ್ದೀನಿ. ಸೊ ಎನಿ ಡೌಟ್ಸ್ ಇದ್ರೆ ನೀವು ನನಗೆ ಕ್ಲಾರಿಫೈ ಮಾಡಬಹುದು. ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಅನೇಕ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅನ್ನ ನಿಮ್ಮ ಆನ್ಲೈನ್ CBT ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ನಲ್ಲಿ ಕೊಡ್ತಾರೆ. ಆ ಒಂದೊಂದು ಕೆಲವು ಪ್ರಶ್ನೆಗಳನ್ನ ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಚೂಸ್ ದಿ ಕರೆಕ್ಟ್ ಆನ್ಸರ್ ಇದೆ, ಮ್ಯಾಚ್ ದಿ ಪ್ರಾಬ್ಲಮ್, ಬೇರೆ ಬೇರೆ ತರದ ಪ್ರಶ್ನೆಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಪಟ್ಟಂಗೆ ನೋಡ್ತಾರೆ. ರಿವಿಟ್ ಕನ್ಸಿಸ್ಟ್ ಆಫ್ ಎ ಸಿಲಿಂಡ್ರಿಕಲ್ ಪಾರ್ಟ್. ರಿವಿಟ್ ಅಂದ ತಕ್ಷಣ ಅದರಲ್ಲಿ ಒಂದು ಹೆಡ್ ಮತ್ತೆ ಸ್ಯಾಂಕ್ ಅಥವಾ ಬಾಡಿ, ತುಂಬಾ ಬಾಟಮ್ ಅಲ್ಲಿ ಇರ್ತಕ್ಕಂಥದ್ದನ್ನ ಟೈಲ್ ಅಂತ ನಾವು ಹೇಳ್ತೀವಿ. ಇಲ್ಲಿ ಈ ಸಿಲಿಂಡ್ರಿಕಲ್ ಪಾರ್ಟ್ಗೆ ಏನಂತ ಕರಿತೀವಿ? A rivet consists of a cylindrical part is called head, sand, cylinder or snap. ನಾಲ್ಕು ಕೊಟ್ಟಿದ್ದಾರೆ. ಇದಕ್ಕೆ ಏನಂತ ಕರಿತೀವಿ? ದಟ್ ಈಸ್ ಬಿ, ಸ್ಯಾಂಕ್. ಸಿಲಿಂಡ್ರಿಕಲ್ ಪಾರ್ಟ್ ಅನ್ನ ಸ್ಯಾಂಕ್. ಬಿ ಇಸ್ ದ ಕರೆಕ್ಟ್ ಆನ್ಸರ್. Generally, rivets are made up of brittle material, ductile material, soft material and hard material. Generally, rivets are made ductile materials ಅಂತ ನಾನು ಹಿಂದಿನ ತರಗತಿಯಲ್ಲಿ ಹೇಳಿದ್ದೀನಿ. ಸೊ ಇಲ್ಲಿ ಕರೆಕ್ಟ್ ಸೂಟಬಲ್ ಆನ್ಸರ್ ಬಿ ಇಸ್ ದ ಕರೆಕ್ಟ್ ಸೂಟಬಲ್ ಆನ್ಸರ್. ಓಕೆ, ವೆರಿ ಗುಡ್. ಮುಂದಿನ ಪ್ರಶ್ನೆಗೆ ಬರೋಣ. ವಾಟ್ ಇಸ್ ದ ನೇಮ್ ಆಫ್ ದ ರಿವಿಟೆಡ್ ಜಾಯಿಂಟ್? ಸೊ ಇಲ್ಲಿ ನಿಮಗೆ ತೋರಿಸ್ತಿರ್ತಕ್ಕಂಥ ರಿವಿಟೆಡ್ ಜಾಯಿಂಟ್ ಏನು? ಆನ್ಸರ್ ಬರುತ್ತೆ. ಸಿಂಗಲ್ ಸ್ಟ್ರಾಪ್ ಬಟ್ ಜಾಯಿಂಟ್, single riveted lap joint, double strap butt joint, double riveted zigzag, triangular formations in the lap joint, which is correct. So D is the correct answer. Double riveted zigzag lap joint. What is the name of the riveted joint? So ಈ ಚಿತ್ರದಲ್ಲಿ ಇರತಕ್ಕಂತ ಒಂದು ರಿವಿಟೆಡ್ ಜಾಯಿಂಟ್, ಇಲ್ಲಿ ನೋಡಿ ಇದು ಬಟ್ ಜಾಯಿಂಟ್ ಮಕ್ಕಳೇ. ಇಲ್ಲಿ ಒಂದು ಸ್ಟ್ರಾಪ್ ಅನ್ನು ಹಾಕಿದ್ದಾರೆ, ಸಿಂಗಲ್ ಸ್ಟ್ರಾಪ್ ಇದೆ. ಆನ್ಸರ್ ಉತ್ತರವನ್ನು ನೋಡೋಣ. ಡಬಲ್ ಸ್ಟ್ರಾಪ್ ಬಟ್ ಜಾಯಿಂಟ್, ಸಿಂಗಲ್ ಸ್ಟ್ರಾಪ್ ಬಟ್ ಜಾಯಿಂಟ್, ಸಿಂಗಲ್ ರಿವಿಟೆಡ್ ಲ್ಯಾಪ್ ಜಾಯಿಂಟ್, ಡಬಲ್ ರಿವಿಟೆಡ್ ಜಿಗ್ಜಾಗ್ ಲ್ಯಾಪ್ ಜಾಯಿಂಟ್. ಸೊ ದಿಸ್ ಒನ್ ಈಸ್ ಸಿಂಗಲ್ ಸ್ಟ್ರಾಪ್ ಬಟ್ ಜಾಯಿಂಟ್. ಒಂದು ಸ್ಟ್ರಾಪ್ ಇದೆ, ಇದು ಬಟ್ ಜಾಯಿಂಟ್. ಸೊ ಬಿ ಇಸ್ ದಿ ಕರೆಕ್ಟ್ ಅಂಡ್ ಕಾಮನ್ಲಿ ಯೂಸ್ಡ್ ಟೈಪ್ ಅಂತ ಈ ಪ್ರಶ್ನೆ. ಈ ಪ್ರಶ್ನೆ ಮೊದಲನೇ ಟೈಪ್ ಆಫ್ ರಿವಿಟೆಡ್ ಜಾಯಿಂಟ್ ಹಾಕಿದಾಗಲೇ ಬಂದಿದೆ. ಸೊ ಸಿಂಗಲ್ ಸ್ಟ್ರಾಪ್ ಬಟ್ ಜಾಯಿಂಟ್, ಸಿಂಗಲ್ ರಿವಿಟೆಡ್ ಲ್ಯಾಪ್ ಜಾಯಿಂಟ್, ಡಬಲ್ ರಿವಿಟೆಡ್ ಲ್ಯಾಪ್ ಜಾಯಿಂಟ್, ಡಬಲ್ ರಿವಿಟೆಡ್ ಜಿಗ್ಜಾಗ್ ಲ್ಯಾಪ್ ಜಾಯಿಂಟ್. ಯಾವುದು ಸರಿಯಾದ ಉತ್ತರ? ಎಸ್ ಹೇಳಿ ನೋಡೋಣ. ಬಿನಾ? ನೋಡೋಣ. ಸಿಂಗಲ್ ರಿವಿಟೆಡ್ ಲ್ಯಾಪ್ ಜಾಯಿಂಟ್ ಕರೆಕ್ಟ್. ಬಿ ಇಸ್ ದಿ ಕರೆಕ್ಟ್ ಆನ್ಸರ್. ಮುಂದಿನ ಪ್ರಶ್ನೆ. ವಾಟ್ ಈಸ್ ದ ಡಿಸ್ಟೆನ್ಸ್ ಫ್ರಮ್ ದ ಎಡ್ಜಸ್ ಆಫ್ ದ ಮೆಟಲ್ ಟು ದಿ ಸೆಂಟರ್ ಆಫ್ ರಿವಿಟ್ ಇನ್ ದ ರಿವಿಟೆಡ್ ಜಾಯಿಂಟ್? ನೋಡಿ, ಈ ಸೆಂಟರ್ ಇಂದ ಈ ಎಡ್ಜಸ್ ವರೆಗೆ ಎಷ್ಟಿದೆ ಹೇಳಿದೀನಿ ಮಕ್ಕಳೇ. ಎಷ್ಟಿರುತ್ತೆ? 2 into diameter of the rivet. ನೋಡೋಣ. 2D, 3D, 4D, 5D. Which is correct? A is the correct answer. 2 into diameter. Edges operate in the center of the rivet. ಮುಂದಿನ ಪ್ರಶ್ನೆ. What is the distance
ಈಕ್ವಲ್ ಟು ಪಿಚ್ ಆಫ್ ದ ರಿವಿಟ್ ಇನ್ ರಿವಿಟೆಡ್ ಜಾಯಿಂಟ್. ಇಲ್ಲಿ ಪಿಚ್ ಎಷ್ಟಿರುತ್ತೆ ಅಂತ ಕೇಳಿದ್ದಾರೆ. ಅಂದ್ರೆ ಒಂದು ಸೆಂಟರ್ ಆಫ್ ರಿವಿಟ್ ಇಂದ ಇನ್ನೊಂದು ಸೆಂಟರ್ ಆಫ್ ರಿವಿಟ್ ವರೆಗೆ ಇರತಕ್ಕಂತ ಜಾಗ ಎಷ್ಟು? 3 into diameter. ಎಸ್, ನಾವು ಹಾಕಿದ್ರೆ ನೋಡೋಣ. A pitch 5D, pitch 2D, pitch 4D, pitch 3D, which is correct? Pitch 3D. D is the correct? No. Yes, computer correct agirta ide. D is the correct answer. What is the defect in riveted joint shown beside? Why it happens? ಇಲ್ಲಿ ನೋಡಿ, ಸೀಟ್ ಎಲ್ಲ ಏನಾಗಿದೆ, ಈ ರೀತಿ ಕಟ್ ಆಗಿದೆ, ಸ್ಪ್ಲಿಟ್ ಆಗಿದೆ. ಏನಿದು ಡಿಫೆಕ್ಟು? ಸ್ಪ್ಲಿಟಿಂಗ್ ಆಫ್ ಎಡ್ಜಸ್. ಕಾರಣ ಏನು? ದ ಡಿಸ್ಟೆನ್ಸ್ ಆಫ್ ದ ಹೆಡ್ಸ್ ಆಫ್ ದ ಪ್ಲೇಟ್ ಅಂಡ್ ಸೆಂಟರ್ ಆಫ್ ದ ರಿವಿಟ್ ಇಸ್ ಟೂ ಲೆಸ್. ಅಂದ್ರೆ ಈ ಎಡ್ಜಸ್ ಇಂದ ಈ ಮೊದಲನೇ ಸೆಂಟರ್ ರಿವಿಟ್ ಇರ್ತಕ್ಕಂಥ ಗ್ಯಾಪ್ ಎಷ್ಟಿದೆ? ಕಡಿಮೆ ಇದೆ. 2D ಗಿಂತ ಕಡಿಮೆ ಇದೆ. ಅಥವಾ 2 into 10 times ದ ಥಿಕ್ನೆಸ್ ಆಫ್ ದಿ ಪ್ಲೇಟ್ ಗಿಂತ ಕಡಿಮೆ ಇದ್ರೆ ಈ ರೀತಿ ಎಡ್ಜಸ್ ಏನಾಗುತ್ತೆ? ಸ್ಪ್ಲಿಟ್ ಆಗುತ್ತೆ. In the defect shown below, ಇದನ್ನ ಗ್ಯಾಪಿಂಗ್ ಅಂತ ನಾವು ಕರಿತೀವಿ. ಯಾಕಾಗುತ್ತೆ? If the distance between the heads of the plate to the center of the rivet is too more. ಕಡಿಮೆ ಇದ್ದಾಗ ಸ್ಪ್ಲಿಟ್, ಜಾಸ್ತಿ ಇದ್ದಾಗ ಗ್ಯಾಪ್ ಆಗುತ್ತೆ. ವಾಟ್ ಈಸ್ ದ ಡಿಫೆಕ್ಟ್ shown below? ಇಲ್ಲಿ ಒಂದು ಡಿಫೆಕ್ಟ್ ಕೊಟ್ಟಿದ್ದಾನೆ. ಇಲ್ಲಿ ಕಟ್ ಆಗ್ಬಿಟ್ಟಿದೆ ಮಧ್ಯದಲ್ಲಿ. ಇದು ಪಿಚ್ಗೆ ಸಂಬಂಧಪಟ್ಟಂತ ಪ್ರಶ್ನೆ. ಸೊ ಟಿಯರಿಂಗ್ ಆಫ್ ಪ್ಲೇಟ್ಸ್ ಏನಂತ ಕರಿತೀವಿ? ಇದ್ರ ಡಿಫೆಕ್ಟು ಟಿಯರಿಂಗ್. ಯಾತಕ್ಕಾಯ್ತು? ಸೊ ವೆನ್ ಪಿಚ್ ಈಸ್ ಲೆಸ್, ಪಿಚ್ ಏನಾಗಿದೆ? ಕಡಿಮೆ ಇದ್ದಾಗ ಈ ರೀತಿ ಜಾಸ್ತಿ ಆಗುತ್ತೆ. ಪಿಚ್ ಜಾಸ್ತಿ ಇದ್ದಾಗ ಇನ್ನೊಂದು ಪ್ರಾಬ್ಲಮ್ ಬರುತ್ತೆ. ಅದು ಪ್ರಶ್ನೆ ನೋಡೋಣ ಈಗ. ವಾಟ್ ಈಸ್ ದ ಡಿಫೆಕ್ಟ್ shown beside when it happens? ಓ, ಇಲ್ಲಿ ನೋಡಿ, ಆ ಪ್ರಶ್ನೆನೇ ಗೊತ್ತು. ಇದನ್ನ ನಾವೇನಂತ ಕರಿತೀವಿ? ಬಕಲಿಂಗ್ ಅಂತ ನಾವು ಕರಿತೀವಿ. ಬಕಲ್ ಬಿಟ್ವೀನ್ ದ ರಿವಿಟ್ಸ್. ವೈ ಇಟ್ ಹ್ಯಾಪನ್ಸ್? when it happens when too far pitch the e center the distance ತುಂಬಾ ಜಾಸ್ತಿ ಆದಾಗ ಈ ರೀತಿ ತೊಂದರೆ ಕಾಣಿಸುತ್ತೆ. ವಾಟ್ ಈಸ್ ಪಿಚ್? ಹೌ ಮಚ್ ಇಟ್ ಶುಡ್ ಬಿ ಮೈಂಟೈನ್? ದ ಡಿಸ್ಟೆನ್ಸ್ ಬಿಟ್ವೀನ್ ದಿ ಸೆಂಟರ್ ಆಫ್ ಟೂ ಅಡ್ಜಸೆಂಟ್ ರಿವಿಟ್ ಇಟ್ ಶುಡ್ ಬಿ ಎಷ್ಟಿರಬೇಕು? 3D, 3 into diameter. Distance between the center of two adjacent rivet is called pitch. How much andre? That is 3 into diameter. ಮಕ್ಕಳೇ, ಇಲ್ಲಿವರೆಗೆ ರಿವಿಟೆಡ್ ಜಾಯಿಂಟ್ ಗೆ ಸಂಬಂಧಪಟ್ಟ ಹಾಗೆ ವಿಷಯಗಳನ್ನು ಯಾವ್ಯಾವ ತರ ರಿವಿಟೆಡ್ ಜಾಯಿಂಟ್ಸ್ ಇದೆ, ರಿವಿಟಿಂಗ್ ಅಂದ್ರೆ ಏನು, ಅಲ್ಲಿ ಸ್ಪೇಸಿಂಗ್ ಆಫ್ ರಿವಿಟ್ಸ್ ಯಾವ ರೀತಿ ಮಾಡ್ತಕ್ಕಂಥದ್ದು, ಪಿಚ್ ಎಷ್ಟಿರಬೇಕು, ಎಡ್ಜಿಂದ ಎಷ್ಟಿರಬೇಕು, ಟು ಪಾರ್ ಇದ್ರೆ ಎಷ್ಟಾಗುತ್ತೆ, ಲೆಸ್ ಇದ್ರೆ ಎಷ್ಟಾಗುತ್ತೆ, ಎಲ್ಲಾ ವಿಷಯಗಳನ್ನ ಈ ತರಗತಿಗಳಲ್ಲಿ ಪ್ರಶ್ನೆ ಸಹಿತ ನಾವು MCQ ಕ್ವಶನ್ ಸಹಿತ ತಿಳಿಸ್ಕೊಂಡಿದ್ದೀವಿ. ನಿಮ್ಗೆ ಹೆಚ್ಚಿನ ಮಾಹಿತಿಗಾಗಿ ನಿಮಿ ಫಸ್ಟ್ ಇಯರ್ ಸೀಟ್ ಮೆಟಲ್ ಅಲಾಯ್ ಟ್ರೇಡ್ ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ವಿಷಯ ಇದೆ, ಅಲ್ಲಿ ನೀವು ರೆಫರ್ ಮಾಡಿ. ಮತ್ತೆ ಇದೇ ರೀತಿ ಅನೇಕ ಪ್ರಶ್ನೆಗಳು ನಿಮಿ ಪೋರ್ಟಲ್ ನಲ್ಲಿ ನಿಮಗೆ ಬರ್ತಾ ಇದೆ. ಬರಸ್ಕಿಲ್.com ನಲ್ಲಿದೆ. ಮಾಕ್ ಟೆಸ್ಟ್ ಗಳನ್ನ ನೀವೇನ್ ಮಾಡಿ ಪ್ರಾಕ್ಟೀಸ್ ಮಾಡಿ. ಥ್ಯಾಂಕ್ಸ್ ಟು ಒನ್ ಅಂಡ್ ಆಲ್ ಫಾರ್ ಹಿಯರಿಂಗ್ ಅಸ್ ಟಿಲ್ ನೌ. ಎಲ್ಲರಿಗೂ ಧನ್ಯವಾದಗಳು ಮಕ್ಕಳೇ. ಶುಭವಾಗಲಿ.